ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ, ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ದೇವರಿಗೆ ನೈವೇದ್ಯಕ್ಕೆ, ಅದರಲ್ಲೂ ಈಗ ಗಣೇಶ ಹಬ್ಬ ಬರ್ತಾ ಇರೋದ್ರಿಂದ ಗಣೇಶ ಹಬ್ಬಕ್ಕೆ ನೈವೇದ್ಯಕ್ಕೆ ಮಾಡಬಹುದಾದಂಥ ಬಹಳ ಸಿಂಪಲ್ ಆದಂಥ ಅಷ್ಟೇ ಹೆಚ್ಚಿನ ರುಚಿ ಇರತಕ್ಕಂಥ ಕಡಲೆಬೇಳೆ ಸಿಹಿ ನೈವೇದ್ಯನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಕೇವಲ ಕೆಲವೇ ಇಂಗ್ರೀಡಿಯೆಂಟ್ಸ್ನ ಉಪಯೋಗಿಸಿ ಬಹಳ ಬೇಗ, ಬಹಳ ಸಿಂಪಲಾಗಿ, ಬಹಳ ಸೊಗಸಾಗಿ ಮಾಡ್ಬೋದಾದಂಥ ನೈವೇದ್ಯ ರೆಸಿಪಿ ಇದು. ಪ್ರಸಾದ ರೆಸಿಪಿ ಅಂತಲೂ ಹೇಳ್ಬೋದು. ಹಾಗೆ ಬನ್ನಿ, ಈಗ ಕಡಲೆಬೇಳೆಯ ಸಿಹಿ ನೈವೇದ್ಯ ಪ್ರಸಾದ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋರಂತೆ. ಕಡಲೆಬೇಳೆ ಬೇಯಿಸೋದಕ್ಕೋಸ್ಕರ ಈಗೊಂದು ಕುಕ್ಕರ್ಗೆ 2 ಕಪ್ ಅಳತೆಯ ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ಸರಿಸುಮಾರು 1/2 ಲೀಟ್ರಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ಈಗ ನೀರನ್ನು ಒಂದು 5 ನಿಮಿಷ ಐ ಫ್ಲೇಮಲ್ಲೇ ಬಿಸಿ ಮಾಡ್ಕೋಬೇಕಾಗುತ್ತೆ. ನೀರು ಸ್ವಲ್ಪ ಚೆನ್ನಾಗಿ ಬಿಸಿಯಾಗಲಿ. ನಾವು ತಯಾರು ಮಾಡ್ತಾ ಇರತಕ್ಕಂಥ ಇವತ್ತಿನ ಈ ನೈವೇದ್ಯ ರೆಸಿಪಿನ ಹಯಗ್ರೀವ ಅಂತಲೂ ಕರೆಯೋದುಂಟು. ಈಗ ಇಲ್ಲಿ ನೋಡ್ತಾ ಇರ್ಬೋದು ನೀರು ಬಿಸಿಯಾಗಿದೆ. ಈಗ ಬಿಸಿಯಾದಂಥ ನೀರಿಗೆ ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು ನಾವು 1 ಕಪ್ ಅಳತೆಯ ಕಡಲೆಬೇಳೆನ ಭಾಳ ಚೆನ್ನಾಗಿ ತೊಳ್ಕೊಂಡಿದ್ದೀವಿ. ನಾವು ಇದನ್ನು ಸೋಕ್ ಮಾಡಿಲ್ಲ ಅಂದರೆ ನೆನೆಸಿಲ್ಲ. ನೀಟಾಗಿ ತೊಳೆದಂಥ 1 ಕಪ್ ಅಳತೆಯ ಕಡಲೆಬೇಳೆನ ಈಗ ಬಿಸಿನೀರಿಗೆ ಹಾಕ್ಕೊಳ್ತಾ ಇದ್ದೀವಿ. ಈಗ ಈ ಕಡಲೆಬೇಳೆನ ಭಾಳ ಚೆನ್ನಾಗಿ ಬೇಯಿಸ್ಕೋಬೇಕು. ಅದಕ್ಕೋಸ್ಕರ ಕುಕ್ಕರ್ ಲಿಡ್ಡನ್ನು ಮುಚ್ಚಿ 3-4 ವಿಸಲ್ ಬರೋವರೆಗೂ ಬೇಯಿಸ್ಕೊಂಡು ಕುಕ್ಕರ್ನ ಕೂಗಿಸ್ಕೋತೀವಿ. ಈಗಿಲ್ಲಿ ಕುಕ್ಕರು 3-4 ವಿಸಲ್ ಬಂದಾಯಿತು. ಫ್ಲೇಮನ್ನು ಆಫ್ ಮಾಡ್ಕೊಂಡಿದ್ದೀವಿ. ಕುಕ್ಕರ್ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಈಗಿಲ್ಲಿ ಸ್ವಲ್ಪ ಹೊತ್ತಿನ ನಂತರ ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಿದೆ. ತಾವಿಲ್ಲಿ ನೋಡ್ತಾ ಇರ್ಬೋದು ಕಡಲೆಬೇಳೆ ಸಹ ಬಹಳ ಚೆನ್ನಾಗಿ ಬೆಂದಿದೆ. ಈ ಒಂದು ಅದಕ್ಕೆ ಬೇಳೆನ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡ್ಕೊಳ್ಳಿ, ಬೇಳೆ ಏನಾದರೂ ಬೆಂದಿಲ್ಲ ಅಂದರೆ ಬೇಕಾದರೆ 1 ವಿಸಲ್ನ ಅಥವಾ 2 ವಿಸಲ್ನ ಕೂಗಿಸ್ಕೋಬೋದು, ಏನೂ ತೊಂದರೆ ಇಲ್ಲ. ಈ ರೀತಿಯಾಗಿ ಬೇಳೆನ ಬೇಯಿಸಾದ ನಂತರ ಈಗ ಕುಕ್ಕರಲ್ಲಿರ್ತಕ್ಕಂಥ ಹೆಚ್ಚುವರಿ ನೀರನ್ನು ಬೇರ್ಪಡಿಸ್ಕೋಬೇಕಾಗತ್ತೆ. ಹಾಗೆ ಬೆಲ್ಲನ ಕರಗಿಸಿ ಪಾಕನ ಸಿದ್ಧ ಮಾಡ್ಕೋಬೇಕಾಗತ್ತೆ. ಈಗಿಲ್ಲಿ ಬೆಲ್ಲನ ಕರಗಿಸೋದಕ್ಕೋಸ್ಕರ ಒಂದು ಕಡಾಯಿನ ಸ್ಟೌ ಮೇಲಿಟ್ಟು ನಂತರ ತಾವಿಲ್ಲಿ ನೋಡ್ತಾ ಇರ್ಬೋದು 1 ಕಪ್ ಅಳತೆಯ ಬೆಲ್ಲನ ಸ್ವಲ್ಪ ಪುಡಿ ಮಾಡಿ ತದನಂತರ ಕಡಾಯಿಗೆ ಹಾಕ್ಕೊಳ್ತಾ ಇದ್ದೀವಿ. ಬಾಂಡ್ಲಿಗೆ ಬೆಲ್ಲನ ಹಾಕಿದ ನಂತರ ಬೆಲ್ಲ ಕರಗುವಷ್ಟು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ಬೆಲ್ಲನ ಮೀಡಿಯಂ ಫ್ಲೇಮಲ್ಲೇ ಕರಗಿಸ್ಕೋಬೇಕು. ಒಂದು 5-6 ನಿಮಿಷ ಆಗ್ಬೋದು ಬೆಲ್ಲ ಕರಗೋದಕ್ಕೆ. ಒಮ್ಮೆ ಈ ರೀತಿ ಮಿಕ್ಸ್ ಮಾಡಿಕೊಂಡು ತದನಂತರ ಬೆಲ್ಲನ ಕರಗಿಸ್ಕೊಳ್ಳಿ. ಒಂದೆಳೆ ಪಾಕ ಬರೋವರೆಗೂ ಬೆಲ್ಲನ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ಕಂಪ್ಲೀಟಾಗಿ ಬೆಲ್ಲ ಕರಗಾದ ನಂತರ ನೋಡೋರಂತೆ ಯಾವೊಂದು ಹದದವರೆಗೂ ಬೆಲ್ಲನ ಕರಗಿಸಿ ಪಾಕನ ಸಿದ್ಧ ಮಾಡ್ಕೋಬೇಕು ಅಂತ. ಈಗಿಲ್ಲಿ ತಾವು ನೋಡ್ತಾ ಇರ್ಬೋದು ಬೆಲ್ಲ ಕಂಪ್ಲೀಟಾಗಿ ಕರಗಿದೆ. ಕಂಪ್ಲೀಟಾಗಿ ಕರಗಿ ಈ ಒಂದು ಹದಕ್ಕೆ ಪಾಕ ಸಿದ್ಧವಾಗಿದೆ. ಬೆಲ್ಲದ ಪಾಕ ಈ ರೀತಿ ಸಿದ್ಧ ಮಾಡಿದ ನಂತರ 2 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀವಿ. ಜೊತೆಗೆ 2 ಲವಂಗ. ಈ 2 ಪದಾರ್ಥನೂ ಸೇರಿಸಿ ಜಸ್ಟ್ ಒಮ್ಮೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಬೆರೆಸ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿಯಾಗಿ ಬೆರೆಸಾದ ನಂತರ ಕುಕ್ಕರಲ್ಲಿ ಮೊದಲೇ 4 ವಿಸಲ್ ಕೂಗಿಸಿ ಚೆನ್ನಾಗಿ ಬೇಯಿಸಿದಂಥ ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀವಿ. ಬೆಂದಂಥ ಕಡಲೆಬೇಳೆನ ಬೆಲ್ಲದ ಪಾಕಕ್ಕೆ ಹಾಕಾದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಬೆಂದಂಥ ಬೇಳೆನ ಮತ್ತೆ 5 ನಿಮಿಷ ಬೆಲ್ಲದ ಪಾಕದಲ್ಲಿ ಬೇಯಿಸ್ಕೋಬೇಕು. ಆಗ ಬೇಳೆಗೆ ಭಾಳ ಚೆನ್ನಾಗಿ ಸಿಹಿ ಹೊಂದ್ಕೊಳ್ಳುತ್ತೆ. ಬೆಲ್ಲದ ಪಾಕದ ಜೊತೆ ಒಂದು 5 ನಿಮಿಷ ಚೆನ್ನಾಗಿ ಕುದ್ದಾದ ನಂತರ ನೋಡೋಣ ಯಾವೊಂದು ಹದಕ್ಕೆ ಈ ಒಂದು ಬೇಳೆ ಮತ್ತು ಬೆಲ್ಲ ಹೊಂದ್ಕೊಂಡು ಸೆಟ್ ಆಗಿರುತ್ತೆ ಅಂತ. ಈಗಿಲ್ಲಿ ಬೆಲ್ಲದ ಪಾಕದ ಜೊತೆ 5 ನಿಮಿಷ ಬೇಳೆನ ಮೀಡಿಯಂ ಫ್ಲೇಮಲ್ಲೇ ಭಾಳ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀವಿ ಅಥವಾ ಬೇಯಿಸ್ಕೊಂಡಿದ್ದೀವಿ. ನೀವು ಬೇಕಿದ್ರೆ ಬೇಳೆನ ಸ್ವಲ್ಪ ಮ್ಯಾಶ್ ಮಾಡಿ ಕೂಡ ಅಂದರೆ ಮಸ್ಕೊಂಡು ಸಹ ಹಾಕ್ಬೋದು. ಈ ರೀತಿ ತರತರಿಯಾಗೂ ಸಹ ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ನಂತರ ನಾವಿಲ್ಲಿ ಒಂದು ಚಿಕ್ಕ ಫ್ರೈ ಪ್ಯಾನನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಈಗ ಬಿಸಿಯಾದಂಥ ಪ್ಯಾನ್ಗೆ 2 ಟೇಬಲ್ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀವಿ. ತುಪ್ಪ ಸಹ ಬಿಸಿಯಾಗಿ ಕರಗಬೇಕು. ನಂತರ ಈಗ ಬಿಸಿಯಾದಂಥ ತುಪ್ಪಕ್ಕೆ 1/4 ಕಪ್ ಅಳತೆಯ ಒಣ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀವಿ. ಈ ರೀತಿ ಚಿಕ್ಕದಾಗಿ ಪೀಸ್ ಮಾಡಬೇಕಾರೋ ಹಾಕ್ಕೋಬೋದು ಅಥವಾ ತುರಿದು ಬೇಕಾರೋ ಹಾಕ್ಕೋಬೋದು. ಈಗ ಈ ಒಂದು ಒಣ ಕೊಬ್ಬರಿನ ತುಪ್ಪದಲ್ಲಿ 1 ನಿಮಿಷ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು ಈ ಒಂದು ಹದಕ್ಕೆ ಕೊಬ್ಬರಿ ತುಪ್ಪದಲ್ಲಿ ಫ್ರೈ ಆಗಿದೆ. ನಂತರ
ಒಂದು ಟೀ ಸ್ಪೂನಷ್ಟು ಗಸಗಸೆನ ಹಾಕಿ ಸ್ವಲ್ಪ ಹೊತ್ತು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಪ್ಪ ಬಿಸಿ ಇರೋದ್ರಿಂದ ಗಸಗಸೆ ಬೇಗ ಫ್ರೈ ಆಗಿಬಿಡುತ್ತೆ. ಈಗ ತುಪ್ಪದಲ್ಲಿ ಉರಿದಂಥ ಈ ಗಸಗಸೆ ಮತ್ತು ಒಣಕೊಬ್ಬರಿ ತುರಿನ ಬನ್ನಿ ಈಗ ಬಾಣಲಿಗೆ ಹಾಕ್ಕೊಳ್ಳೋಣ. ಬೇಳೆ ಮತ್ತು ಬೆಲ್ಲದ ಪಾಕದ ಜೊತೆ ಕೊಬ್ಬರಿ ಎಲ್ಲ ಬೆರೆಯೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬಹಳ ಸೊಗಸಾದಂಥ ರೆಸಿಪಿ ಇದು, ತುಂಬ ರುಚಿ ಇರತಕ್ಕಂಥ ರೆಸಿಪಿ ಇದು. ಖಂಡಿತ ಸ್ವಲ್ಪ ತಿಂದರೂ ಇನ್ನಷ್ಟು ಬೇಕು, ಮತ್ತಷ್ಟು ಬೇಕು ಅಂತ ನಾಲ್ಗೆಗೆ ರುಚಿ ಹೆಚ್ಚಿಸ್ತಕ್ಕಂಥ ರೆಸಿಪಿ ಇದು. ನಾನು ಮೊದಲೇ ಹೇಳಿದಾಗೆ ಇದನ್ನು ಕಡಲೆಬೇಳೆನಲ್ಲಿ ಮಾಡಿದಂಥ ಸಿಹಿ ನೈವೇದ್ಯ ಪ್ರಸಾದ ಅಂತಲೂ ಕರಿಬೋದು, ಅಥವಾ ಹಯಗ್ರೀವ ಅಂತಲೂ ಕರಿಬೋದು. ಬೇಕಿದ್ರೆ ನೀವು ಇದಕ್ಕೆ ಒಣದ್ರಾಕ್ಷಿ ಮತ್ತು ಗೋಡಂಬಿನೂ ಸಹ ತುಪ್ಪದಲ್ಲಿ ಫ್ರೈ ಮಾಡಿ ಹಾಕ್ಕೋಬೋದು. ನಾವು ಸಿಂಪಲ್ಲಾಗಿ ಪ್ರಸಾದನ ರೆಡಿ ಮಾಡಿದ್ದೀವಿ. ಈ ರೀತಿ ಚೆನ್ನಾಗಿ ಸೊಗಸಾಗಿ ಮಿಕ್ಸ್ ಮಾಡಿದ ನಂತರ ನೋಡ್ತಾ ಇದ್ರಲ್ಲ ಎಷ್ಟು ಸೂಪರಾಗಿರ್ತಕ್ಕಂಥ, ನೋಡೋದಕ್ಕೆ ಬಹಳ ಚೆನ್ನಾಗಿರ್ತಕ್ಕಂಥ, ಘಮಘಮ ಅಂತ ಪರಿಮಳ ಬೀರ್ತಾ ಇರತಕ್ಕಂಥ, ಪ್ರಸಾದಕ್ಕಾಗ್ಬೋದು ನೈವೇದ್ಯಕ್ಕಾಗ್ಬೋದು ಬಹಳ ಯೋಗ್ಯವಾಗಿರ್ತಕ್ಕಂಥ ಹಯಗ್ರೀವ ಇಲ್ಲಿ ಸಿದ್ಧವಾಗಿದೆ. ಹಾಗಿದ್ರೆ ಈ ಬಾರಿಯ ಗಣೇಶ ಹಬ್ಬಕ್ಕೆ ಖಂಡಿತ ದೇವರಿಗೆ ನೈವೇದ್ಯಕ್ಕೆ ಏನಾದರೂ ಸ್ಪೆಷಲ್ ಮಾಡಬೇಕು ಅಂದರೆ ಈ ಒಂದು ರೆಸಿಪಿ ಬಹಳ ಉತ್ತಮ ಅಂತ ನಾನು ಹೇಳ್ತೀನಿ. ನೀವು ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ, ಇವತ್ತು ನಾವು ಮಾಡಿ ತಿಳಿಸಿದಂಥ ಈ ನೈವೇದ್ಯ ರೆಸಿಪಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಮತ್ತೊಬ್ರಿಗೂ ಹೆಲ್ಪ್ ಆಗುವಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.